ಜಯರಾಮಯ್ಯ. ಏನು ಮಾಡಿದ್ರಿ? ನಾವು ರೈತರು ಮಗ, ನಾವು ವ್ಯವಸಾಯ ಮಾಡ್ತೀವಿ. ವ್ಯವಸಾಯ ಮಾಡಿಬಿಟ್ಟು ನಾವು ಏನೋ ಕಾರಣಾಂತರ ಮನೆ ಬಿಟ್ಟು ಬಂದು ನಮ್ಮ ಗಣೇಶ ಬಾಬು ಒಂದು ದಶರಥ ಮಹಾರಾಜನ ಮಗ ಶ್ರೀರಾಮಚಂದ್ರ ಅಂದ್ಬಿಟ್ಟು ಒಂದು ಮರದಳ್ಳಿ ಒಂದು ಟೀ ಕಾಯಿಸ್ಕೊಂಡು ನಾವು ಎಲ್ರಿಗೂ ನೀರು ಕೊಟ್ಕೊಂಡು ಬರೋರಿಗೆ ಹೋಗೋರಿಗೆ ಧನು ಆರಿಸ್ಲಿ, ಅವ್ರ ಮನಸ್ಸು ಚೆನ್ನಾಗಿ ತಂಪಾಗಿರಲಿ. ನನ್ನ ಹೆಸರು ಇಡೀ ಭಾರತದಲ್ಲಿ ರಾಮ ರಾಜ್ಯದಲ್ಲಿ ನಮ್ಮ ಹೆಸರು ಹೊಗಳ್ಕೊಳ್ಳಿ ಅಂತ ನಾನು ಬೇಡ್ಕೊಂಡು ಸೂರ್ಯ ಚಂದ್ರನ ಆಕಾಶವಾಣಿ ಭೂಮಿ ತಾಯಿನ ಬ್ರಹ್ಮದೇವ ಸರಸ್ವತಿ ಪರಮೇಶ್ವರ ಪಾರ್ವತಿ ಲಕ್ಷ್ಮೀನಾರಾಯಣ ಇವ್ರನ್ನ ಆಶೀರ್ವಾದ ತಗೊಂಡು ನಾವು ಇಲ್ಲಿ ಒಂದು ಮರದಳೆ ಒಂದು ನೀರು ಕೊಟ್ಕೊಂಡು ಒಂದು ಟೀ ಮಾಡ್ಕೊಂಡು ಏನೋ ಹೊಟ್ಟೆಪಾಡಿಗೋಸ್ಕರ ಒಂದು ಜೀವನ ಮಾಡ್ತಾಯಿದ್ದೀನಿ. 65 ವರ್ಷದವರೆಗೂ ಇದುವರೆಗೂ ದೇವರು ಪರಮಾತ್ಮ ನಾನು ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. ಗಣಪತಿ ಯಾವ ಥರ ಇದ್ದಾರೋ ನಾನು ಭಗವಂತ ನಮ್ಮ ತಂದೆ ತಾಯಿ ಆಸರು ತುಂಬ ಚೆನ್ನಾಗಿದ್ದೀನಿ. ಒಂದು ಟೀ ಮಾಡಿಕೊಂಡು ಕೆಲವ್ರಿಗೆ ಬಂದವ್ರಿಗೆ ಭಾರತ ಮಾತೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಟೀಗೆ ನನ್ನ ರೀ ಟೀ ತುಂಬ ಚೆನ್ನಾಗಿದೆ, ಬೆಂಗಳೂರಲ್ಲ ಬೆಸ್ಟ್ ನನ್ನ ರೀ ನನ್ನ ರೀ ಅದು ಸೊಗಡೆ ಬೇರು, ಅದು 500 ವರ್ಷದಿಂದ ಭೂಮಿಯಲ್ಲಿ ಫಲವತ್ತವಾಗಿ ಬೆಳೆದಿರ್ತದೆ. ಮಾನವರು ಹಾಕಿರೋದಲ್ಲ, ಭಗವಂತ ಆಗಿನ ಕಾಲದಲ್ಲಿ ಋಷಿಮುನಿಗಳು ಬೆಳೆಸಿರೋವಂಥ ಒಂದು ವಸ್ತು ಅದು. ಅದು ನಮ್ಮ ಎಫಾರಾಷ್ಟ್ರ ಒಳಗೆ ಗಣೇಶ ಬಾಬು ಅವರು ಹೇಳ್ಕೊಟ್ಟಿರೋದನ್ನ ನಾನು ಹಾಕ್ಬಿಟ್ಟು ಜನಗಳಿಗೆ ತಿಳುವಳಿಕೆ ಕೊಡ್ತಾ ಇದ್ದೀನಿ. ಏನೋ ನಿಮ್ಮ ಆಶೀರ್ವಾದದಿಂದ ನಮಗೂ ಭಗವಂತ ಚೆನ್ನಾಗಿ ಮಾಡಿದ್ದಾನೆ ಸ್ವಾಮಿ.